ಎಲ್ಲರಿಗೂ ನಮಸ್ಕಾರ. ಇವತ್ತು ಬೇಳೆ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ 2 ಕಪ್ಪಷ್ಟು ತೊಗರಿ ಬೇಳೆನ ತಗೊಂಡು ಪಾತ್ರೆಯಲ್ಲಿ ಹಾಕ್ಕೋಬೇಕು. ನಂತರ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಒಂದು ದೊಡ್ಡ ಪಾತ್ರೆಯಲ್ಲಿ ಆದರೂ ತೊಳ್ಕೊಂಡು ಸಾಂಬಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡು ಕಾಯೋದಕ್ಕೆ ಬಿಡಬೇಕು. ನೀರು ಕಾದ ನಂತರ ನಾವು ತೊಳ್ಕೊಂಡಿರೋ ಬೇಳೆನ ಆ ಪಾತ್ರೆಯಲ್ಲಿ ಹಾಕಿ ಬೇಯೋದಕ್ಕೆ ಬಿಡಬೇಕು. ಬೇಳೆನ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಬೇಳೆ ಬೆಂದಿದೆಯೋ ಇಲ್ಲೋ ಅಂತ ಚೆಕ್ ಮಾಡಬೇಕು. ಅದು ಬೇಳೆ ಕೈಯಲ್ಲಿ ಕಟ್ ಮಾಡಿದ್ರೆ ಬೇಳೆ ಕಟ್ಟಾಗೋಷ್ಟು ಇರಬೇಕು. ಆವಾಗ ಬೇಳೆ ಬೆಂದಿದೆ ಅಂತ ಅರ್ಥ. ಆಗ ಅದನ್ನು ಸ್ಟವ್ ಆಫ್ ಮಾಡಿ ನೀರು ಅಷ್ಟೂ ಒಂದು ಪಾತ್ರೆಯಲ್ಲಿ ಬಸಿಬೇಕು. ನೀರಷ್ಟು ಬಸಿದ ಮೇಲೆ ಮತ್ತೆ ಬೇಳೆನ ಬೇಯೋದಕ್ಕೆ ಇಡಬೇಕು. ಅದರಲ್ಲಿ ನೀರಿನ ಅಂಶ ಸ್ವಲ್ಪನೂ ಇರದಲೇ ಇರೋ ಥರ ನೀರನ್ನು ಬಸಿಬೇಕು. ಆಮೇಲೆ ಅದಕ್ಕೆ 2 ಕಪ್ಪಷ್ಟು ಬೆಲ್ಲ ಹಾಕ್ಕೋಬೇಕು. 2 ಲೋಟ ಅಷ್ಟು ತೊಗರಿ ಬೇಳೆಗೆ 2 ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡು ಬೇಯಿಸ್ಕೋಬೇಕು. ಅದು ಬೆಂದ ನಂತರ ಬೆಲ್ಲ ಪೂರ್ತಿ ಕರಗುವಷ್ಟು ಬೇಯಿಸ್ಕೋಬೇಕು ಪಾತ್ರೆಯಲ್ಲಿ. ಬೆಲ್ಲ ಬೇಳೆಯಲ್ಲಿ ಎಲ್ಲ ಕರಗಿದೆ ಅಂದಮೇಲೆ ಅದನ್ನು ಸ್ಟವ್ನ ಆಫ್ ಮಾಡಬೇಕು. ಅಲ್ಲಿವರೆಗೂ ಬೇಳೆನ ಬೇಯಿಸ್ಕೋಬೇಕಾಗತ್ತೆ. ನಂತರ ಅದನ್ನು ಸ್ಟವ್ ಆಫ್ ಮಾಡಿ ಒಂದು ತಟ್ಟೆಯಲ್ಲಿ ಅದನ್ನು ಆರೋದಕ್ಕೆ ಬಿಡಬೇಕು. ಅದಕ್ಕೆ ಬೇಳೆ ಎಲ್ಲ ಬೆಂದ ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು 2-3 ಸ್ಪೂನಷ್ಟು ಬೆಂದಿರೋ ಬೇಳೆನ ಅದಕ್ಕೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಈಗ ಮಿಕ್ಸಿ ಮಾಡಿದ್ದಾದಮೇಲೆ ಅದು ಬೇಳೆ ಬೆಂದಿರೋದನ್ನು ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಅದು ನೈಸಾಗಿ ಪೇಸ್ಟ್ ಆಗಿರಬೇಕು. ಅಷ್ಟು ನುಣ್ಣಗಾಗೋವರೆಗೂ ಅದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಮೈದೆ ಹಿಟ್ಟನ್ನು ತಗೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಚಪಾತಿಗಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಬೇಕಾಗತ್ತೆ. ಅಂದರೆ ಈ ಹದಕ್ಕೆ ಬರೋಷ್ಟು ಕಲಿಸ್ಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸುತ್ತಲೂ ಎಣ್ಣೆ ಹಾಕ್ಕೊಂಡು ಕಲಸಿಡಬೇಕು. ಅದು ಸ್ವಲ್ಪ ಕೈಯಲ್ಲಿ ಮುಟ್ಟಿದ್ರೆ ತುಂಬ ಸಾಫ್ಟಾಗಿ ಆಗೋಷ್ಟು ಹಿಟ್ಟನ್ನು ಕಲಿಸ್ಬೇಕಾಗತ್ತೆ. ಕೈಯಲ್ಲಿ ಮುಟ್ಟಿದ್ರೆ ಈ ಥರ ಬರಬೇಕು. ಹೀಗೆ ಬರೋವರೆಗೂ ಅದನ್ನು ಹಿಟ್ಟನ್ನು ಅಷ್ಟು ಸಾಫ್ಟಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಹಿಟ್ಟು ಕಲಸಿದ್ದಾದಮೇಲೆ ಪ್ಲೇಟ್ ಮುಚ್ಚಿಟ್ಟು 2 ಅವರ್ ನೆನೆಲಿಕ್ಕೆ ಬಿಡಬೇಕು. ಅದು ನೆಂದಾದಮೇಲೆ ಅದು ಹಿಟ್ಟು ಮುಟ್ಟಿದಾಗ ಇಷ್ಟು ಸಾಫ್ಟಾಗಿ ಆಗಿರುತ್ತೆ. ಅದು ಎಣ್ಣೆನ ಹೀರ್ಕೊಂಡಿರುತ್ತೆ ಹಿಟ್ಟು. ಆಮೇಲೆ ನಾವು ರುಬ್ಬಿರೋ ಹೂರಣನ ನಮಗೆಷ್ಟು ದೊಡ್ಡದು ಬೇಕೋ ಅಷ್ಟು ಉಂಡೆಗಳನ್ನಾಗಿ ಈಗ ಹೋಳಿಗೆ ಮಾಡೋದಕ್ಕೆ ಉಂಡೆನ ಮಾಡಿಟ್ಕೊಂಡಿದ್ದೀನಿ. ಈಗ ಕೈಗೆ ಎಣ್ಣೆನ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡಿದ್ದಂಗೆ ಹಿಟ್ಟನ್ನು ಹಾಕ್ಕೊಂಡ್ರೆ ಹಿಟ್ಟೆಲ್ಲ ಕೈಗೆ ಹತ್ತತ್ತೆ. ಅದಕ್ಕೆ ಎಣ್ಣೆನ ಫಸ್ಟ್ ಹಚ್ಕೊಂಡು ಆಮೇಲೆ ಈ ಥರ ಹಿಟ್ಟನ್ನು ತಗೊಂಡು ಅದನ್ನು ಫುಲ್ ಅಗಲವಾಗಿ ಮಾಡ್ಕೋಬೇಕು. ಆ ಅಗಲ ಮಾಡಿಕೊಂಡು ಆಮೇಲೆ ನಾವು ಮಾಡಿಟ್ಕೊಂಡಿರೋ ಉಂಡೆನ ಮಧ್ಯದಲ್ಲಿಟ್ಟು ಹೂರಣನ ಇಟ್ಟು ಅದು ಹೂರಣ ಕಾಣ್ದಲ್ಲೇ ಇರೋ ಥರ ಹಿಟ್ಟನ್ನು ಕವರ್ ಮಾಡ್ತಾ ಬರಬೇಕು. ಎಲ್ಲ ಸೈಡಲ್ಲೂ ಕವರ್ ಮಾಡ್ತಾ ಬರಬೇಕು. ಹಿಟ್ಟೇನಾದರೂ ಜಾಸ್ತಿ ಅನ್ನಿಸ್ತು ಅಂದರೆ ಅದನ್ನು ಹಿಟ್ಟನ್ನು ಸ್ವಲ್ಪ ತೆಗೆದು ಅದು ಬೇರೆದ್ರಲ್ಲಿ ಹಾಕಬೇಕು. ಮತ್ತು ಎಣ್ಣೆ ಸವರ್ಕೊಂಡು ಮತ್ತೆ ಇನ್ನೂ ಜಾಸ್ತಿ ಅನಿಸಿದ್ರೆ ಆ ಉಂಡೆಗೆ ಹಿಟ್ಟು ಜಾಸ್ತಿ ಅನಿಸಿದ್ರೆ ಅದು ಹಿಟ್ಟನ್ನು ತೆಗಿಬೇಕು. ಆಮೇಲೆ ಕೈಯಲ್ಲಿ ಉಂಡೆ ಮಾಡಿಕೊಂಡು ಅದು ಕೈಗೆ ಅಂಟದಲ್ಲೇ ಇರೋ ಥರ ಮಾಡ್ಕೋಬೇಕು. ಹಾಗೆ ಎಲ್ಲಾದರೂ ಸ್ವಲ್ಪ ಹೂರಣ ಕಾಣಿಸಿದ್ರೆ ಅದನ್ನು ಹಿಟ್ಟಲ್ಲಿ ಕವರ್ ಮಾಡಿ ಮತ್ತು ಒಂದು ಪ್ಲೇಟಿಗೆ ಎಣ್ಣೆ ಸವರಿ ಅದನ್ನು ಇಡಬೇಕಾಗತ್ತೆ. ಮಾಡಿರೋ ನಾವು ಉಂಡೆಗಳು ಒಂದು ಪೇಪರ್ ಹೋಳಿಗೆ ತೊಗೊಂಡು ಅದ್ರ ಮೇಲೆ ನಾವು ಮಾಡಿಟ್ಕೊಂಡಿರೋ ಉಂಡೆನ ಈ ಥರ ತಟ್ಕೋಬೇಕಾಗತ್ತೆ. ಕೈಯಲ್ಲಿ ಸ್ವಲ್ಪ ತಟ್ಕೊಂಡಾದಮೇಲೆ ಒಂದು ಕವರ್ ತೊಗೊಂಡು ಆ ಕವರ್ ಮೇಲೆ ಅದನ್ನು ಎಲ್ಲ ಸವರ್ಕೋಬೇಕಾಗತ್ತೆ. ಆಗ ಸವರ್ಕೊಂಡ್ರೆ ಅದು ಹೋಳಿಗೆ ತೊಟ್ಕೊಂಡಾದಮೇಲೆ ಕಾದಿರೋ ಹಂಚಿಗೆ ಹೋಳಿಗೆನ ಈಗ ಹಾಕಿ ನಿಧಾನಕ್ಕೆ ಬಿಡಿಸ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಶೀಟ್ಗೆ ಹಿಟ್ಟು ಅಂಟ್ಕೊಳತ್ತೆ. ನಂತರ ಒಂದು ಸೈಡ್ ಬೆಂದಾದಮೇಲೆ ಇನ್ನೊಂದು ಸೈಡ್ ತಿರುವಾಕಿ 2 ಸೈಡೂ ಹೋಳಿಗೆನ ಬೇಯಿಸ್ಬೇಕಾಗತ್ತೆ. 2 ಸೈಡ್ ಹೋಳಿಗೆ ಬೆಂದಾದಮೇಲೆ ಒಂದು ಸರ್ವಿಂಗ್ ಪ್ಲೇಟಲ್ಲಿ ಹೋಳಿಗೆನ ಹಾಕಿ ಈಗ ಬಿಸಿ ಬಿಸಿಯಾದ ಹೋಳಿಗೆ ಜೊತೆಗೆ ಕಾಯಿ ಹಾಲು ಸವಿಯಲು ಸಿದ್ಧ. ಥ್ಯಾಂಕ್ ಯು ಫಾರ್ ವಾಚಿಂಗ್.